ನಮಸ್ಕಾರ ವೀಕ್ಷಕರೇ, ನಮ್ಮ ಜೊತೆಯಲ್ಲಿ ಬ್ರಹ್ಮಯ್ಯ ಗುರುಗಳಿದ್ದಾರೆ. ಲಾಸ್ಟ್ ಎಪಿಸೋಡ್ಸಲ್ಲಿ ಸುಮಾರು ಗಿಡಮೂಲಿಕೆಗಳ ಬಗ್ಗೆ, ದೇಶೀಯ ಔಷಧಿ ಗುಣಗಳ ಬಗ್ಗೆ, ಸೊ ಕೆಲವೊಂದು ಕಾಯಿಲೆಗಳಿಗೆ ಸಂಬಂಧಪಟ್ಟಂಗೆ ಸಸ್ಯಗಳಲ್ಲಿ ಯಾವ ರೀತಿ ಅದನ್ನು ಉಪಯೋಗಿಸ್ಕೋಬೇಕು ಮತ್ತು ತುಂಬ ಸಲೀಸಾಗಿ ಸಾಮಾನ್ಯವಾಗಿ ಎಲ್ಲರೂ ಬಳಸೋ ಥರ ಒಂದಷ್ಟು ಟಿಪ್ಸ್ ಕೊಟ್ಟಿದ್ದರು. ಮತ್ತು ಇವತ್ತು ಕೂಡ ಇನ್ನೊಂದಷ್ಟು ಸಸ್ಯಗಳ ಬಗ್ಗೆ ಅವರು ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೇಲಿ ಕೂತ್ಕೊಂಡಿದ್ದಾರೆ. ಗುರುಗಳೇ, ನಮ್ಮ ವೀಕ್ಷಕರ ಪರವಾಗಿ ಕಾರ್ಯಕ್ರಮಕ್ಕೆ ನಿಮ್ಮನ್ನು ವೆಲ್ಕಮ್ ಮಾಡ್ತಾ ಇದ್ದೀನಿ. ನಮಸ್ಕಾರ. ನಮಸ್ಕಾರ ಎಲ್ರಿಗೂ. ನಮಸ್ಕಾರ. ಮೇಯ್ನಾಗಿ ಇವತ್ತು ನಮಗೆ ಸಸ್ಯಗಳಲ್ಲಿ, ಅದು ನಮ್ಮ ದೇಶೀಯ ಸಸ್ಯಗಳಲ್ಲಿ, ಮತ್ತು ಯಾವ ಸಸ್ಯಗಳಲ್ಲಿ ಯಾವ ರೀತಿ ನಮಗೆ ಒಂದು ಔಷಧಿ ಗುಣಗಳಿದ್ದಾವೆ, ಯಾವ್ಯಾವ ಕಾಯಿಲೆಗಳಿಗೆ ಉಪಯೋಗ ಆಗುತ್ತೆ ಅದನ್ನು ತಿಳಿಸ್ಕೊಡಿ. ಖಂಡಿತ ತಿಳಿಸ್ಕೊಡ್ತೀವಿ, ಖಂಡಿತ. ಇದು ನೋಡಿ, ಇವತ್ತು ನಮಗೆ ಇದು ಗಬ್ಬು ಕೊತ್ತಂಬರಿ ಅಂತ. ಸೇಮ್ ಕೊತ್ತಂಬರಿ ಸೊತ್ತರನೇ ಇದೆ. ಅದನ್ನು ನಾವು ಹಳ್ಳಿ ಭಾಷೆಯಲ್ಲಿ ಗಬ್ಬು ಕೊತ್ತಂಬರಿ ಅಂತ ಹೇಳ್ತೀವಿ. ಓಕೆ ಓಕೆ. ಅದ್ರ ವಾಸನೆ ಕೂಡ ಕೊತ್ತಂಬರಿನೇ. ಹಾಂ ಹಾಂ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪರನೇ ಐತೆ ಇದು. ಕೊತ್ತಂಬರಿ ಸೊಪ್ಪೆ ಅಂತ ಹೇಳ್ಬೋದು ಅದನ್ನ. ಹೌದು, ನೋಡಿದ್ರೆ ಅದಕ್ಕೆ ಮಿಕ್ಸ್ ಮಾಡಿದ್ರೆ ಗೊತ್ತಾಗಲ್ಲ. ಗೊತ್ತಾಗೋದಿಲ್ಲ. ಒಂದು ಸ್ವಲ್ಪ ಇದರಲ್ಲಿ ಇದ್ರ ಹೆಸರು ಗಬ್ಬು ನಾವು ಗಬ್ಬ ಕೊತ್ತಂಬರಿ ಅಂತೀವಿ. ಹಲವಾರು ಹೆಸರುಗಳಿಗೆ ಕರ್ಕೊಂತಾರೆ. ಓಕೆ, ತಿಳಿಸ್ಕೊಡಿ ಗುರುಗಳು. ಇದನ್ನ ನೋಡಿ, ಈ ನಾವು ಮಳೆಗಾಲದಲ್ಲಿ ಅಲ್ಲಿ ಇಲ್ಲಿ ರೊಚ್ಚಲ್ಲಿ ಓಡಾಡಿ ಕೆಸರುಗಳೆ ಆಗುತ್ತೆ ಅಂತ ನೋಡಿರ್ತೀವಿ. ಕೆಸರುಗಳು ನೀರು ತ್ಯಾವದಲ್ಲಿ ಜಾಸ್ತಿ ಕಾಲುಗಳು ಇಟ್ಕೊಂಡಾಗ ಆ ತರ ಗುಳ್ಳೆ ತರ ಆಗುತ್ತೆ. ಹೌದು, ಅದು ಈ ಕಾಲು ಸಂದಿಯಲ್ಲಿ ಈ ತರ ಆಗುತ್ತೆ. ಕೈಲೆಲ್ಲೂ ಆಗಲ್ಲ ನೋಡಿ, ಜಾಸ್ತಿ ತುಂಬಾ ತುಂಬಾ ನೀರಲ್ಲಿ ಓಡಾಡೋರ್ಗೆ, ಆ ತರ ಕೆಸರಲ್ಲಿ ಓಡಾಡೋರ್ಗೆ ಆ ಕೆಸರುಗಳೆ ಅಂತ ಆಗುತ್ತೆ. ಅದು ತುಂಬಾ ನೆವೆ, ತುಂಬಾ ಹಿಂಸೆ ಇಡುತ್ತೆ ಅದು ನೋಡಿ. ರಾತ್ರಿ ಆದ್ರೆ ನೆವೆ ಸ್ಟಾರ್ಟ್ ಆಗುತ್ತೆ, ಕೆರೆದು ಕೆರೆದು ಗಾಯ ಆಗ್ಬಿಡುತ್ತೆ. ತುಂಬಾ ಹಿಂಸೆ, ಕೆಲವ್ರು ನೋಡಿ ತುಂಬಾ ವಯಸ್ಸಾದವ್ರು ಜಾಸ್ತಿ ಬರ್ತಾ ಇರುತ್ತೆ. ಕೆರ್ಕೊಂತ ಬರಬೇಕು, ಒಂಥರ ನೆಮ್ಮದಿ ಇರಲ್ಲ, ನಿದ್ದೆ ಮಾಡಲ್ಲ. ನಿದ್ದೆ ಮಾಡೋದಕ್ಕೆ ಆಲ್ರೆಡಿ ಚರ್ಮ ಆತರ ಕೆರಿಬೇಕು ಅನ್ಸುತ್ತೆ. ಈ ಕೊತ್ತಂಬರಿನ ಏನ್ ಮಾಡ್ತೀರಾ ಅಂತ ಅಂದ್ರೆ, ಅರಿಶಿನ, ಇದನ್ನ ಅರಿಶಿನ ಮತ್ತೆ ಉಪ್ಪುಕಲ್ಲು ಚೆನ್ನಾಗಿ ಕುಟ್ಬಿಟ್ಟು ಅದಕ್ಕೆ 2 ದಿವಸ ಪಟಾಕಿ. ಓಕೆ, ನವೇ ಜಾಗದಲ್ಲಿ ಗಾಯ ಆಗಿರುತ್ತೆ ನೋಡಿ. ನಿಮಗೆ ಕೆಸರು ಗುಳ್ಳೆ ಅಂತ ಎಣ್ಣೆ ಹೇಳ್ತಾರೋ, ಆ ಕೆಸರು ಗುಳ್ಳೆಗೆ ಒಂದು 3 ದಿವಸ ಹಚ್ಚೋಳಿ, ಅದು ಮಾಯ ಆಗುತ್ತೆ, ಇರೋದಿಲ್ಲ, ಸಂಪೂರ್ಣ ಹೊಟ್ಟೋಗುತ್ತೆ. ಮತ್ತೆ ಇವಾಗ ಹಚ್ಚಿದ ತಕ್ಷಣ ಕೆರಿತಾರಲ್ಲ, ಆ ಕೆರೆತ ಒಂದು ಹಚ್ಚಿದ ಒಂದು 5 ನಿಮಿಷಕ್ಕೆ ನೆವೆ ನಿಂತೋಗ್ಬಿಡುತ್ತೆ. ನವೇ ನಿಂತೋಗುತ್ತೆ, ಖಂಡಿತವಾಗಿ ನಿಂತೋಗುತ್ತೆ. ಒಂದು ಒಳ್ಳೆ ಮೆಡಿಸನ್ ಮತ್ತೆ ಆಗಿದ್ರೆ, ಇದು ಆಲ್ಮೋಸ್ಟ್ ನಮಗೆ ಈ ನೀರುಗಳ ಜಾಗದಲ್ಲಿ, ನೀರಿರೋ ಜಾಗದಲ್ಲಿ, ಕೆರೆಗಳ ಬಯಲಲ್ಲಿ ಇದು ಜಾಸ್ತಿ. ಗಬ್ಬು ಕೊತ್ತಂಬರಿ ಅಂತ ಯಾಕೆ ಹೇಳ್ತಿರೋ, ಅದು ಕೆಸರಿರೋ ಜಾಗದಲ್ಲಿ, ಗಲೀಜು ಜಾಗದಲ್ಲಿ ತುಂಬಾ ಬೆಳೀತೆ. ಆ ತರ ಜಾಗದಲ್ಲಿ ಕಿತ್ತು ಔಷಧಿಗಳಿಗೆ ಉಪಯೋಗಿಸಬಾರ್ದು. ಒಳ್ಳೆ ಜಾಗದಲ್ಲಿ, ಈ ತೋಟಗಳ ಬದುಗಳಲ್ಲಿ, ಹೌದು, ಆ ತರ ಜಾಗದಲ್ಲಿ ಸಿಕ್ಕಂತ ಜಾಗದನ್ನ ತಗೊಂಬಂದು ಬಳಸಿದ್ರೆ ತುಂಬಾ ಉತ್ತಮ, ತುಂಬಾ ಚೆನ್ನಾಗಿರುತ್ತೆ. ಬಟ್ ಇದು ನಾವು ಪುಡಿ ಮಾಡಬೇಕಾದ್ರೆ ಮಾಡ್ಕೋಬಹುದಾ? ಏನಕ್ಕಾದ್ರೂ ಇಲ್ಲ, ಪುಡಿ ಅಲ್ಲ, ಅದನ್ನ ಹಾಗೆ ಫ್ರೆಶ್ ಆಗಿ ಅಂತ. ಫ್ರೆಶ್ ಆಗಿ, ಹಾ, ಫ್ರೆಶ್ ಆಗಿ ತಗೊಂಬಂದು ಅದನ್ನ ಇನ್ನೊಂದ್ಸರಿ ಹೇಳ್ಬಿಡಿ ಗುರುಗಳು, ಯಾವ ರೀತಿ ಅದನ್ನ ಹಚ್ಚುವಲ್ಲದು. ಕಾಡ್ ಕೊತ್ತಂಬರಿ ಅಂತ ಮೊದಲು ತೋರಿಸಿದ್ರಿ ನಿಮಗೆ. ಇದು ಮತ್ತೆ ಅರಿಶಿನ, ಓಕೆ, ಎಷ್ಟು ಪ್ರಮಾಣ ಬೇಕೋ ಅಷ್ಟು ಪ್ರಮಾಣ ಹಾಕೊಳ್ಳಿ. ಮತ್ತೆ ಉಪ್ಪು, ಕಲ್ಲುಪ್ಪು, ಕಲ್ಲುಪ್ಪು, ಮತ್ತೆ ಅದನ್ನೆಲ್ಲ ಚೆನ್ನಾಗಿ ಜಜ್ಜಿ ಹಿಡಿದು ಅಥವಾ ಕುಟಾಣಿಲಿ ಕುಟ್ಟೋದ ಅಥವಾ ಏನಾದರೂ ಒಂದು ಜಜ್ಜಿಕೊಂಡು ಅದಕ್ಕೆ ಅಚ್ಚ ಅಂತದ್ದು. ಓಕೆ, ಅದನ್ನ ನೀಟಾಗಿ ಒಂದು ನೀರು ಹಾಕಬಾರ್ದು, ಮಿಕ್ಸ್ ಮಾಡ್ಕೊಂತ ಒಂದು ಚೆನ್ನಾಗಿ ಅದನ್ನ ಕುಟ್ಟಿ ಅದರದ್ದು ಗಂಧ, ಅದರಲ್ಲಿ ಬರೋ ರಸ, ಅದನ್ನ ರಸ ಮತ್ತೆ ಅದು ಗಂಧ ಏನಿರುತ್ತೆ ಅದರಲ್ಲಿ ಬಂದಿರತಕ್ಕಂತ ಆ ಗಂಧ ಸಂಪೂರ್ಣ ಲೇಪನ ಮಾಡಿ. ಓಕೆ ಓಕೆ, ಅದರಿಂದ ಕಂಪ್ಲೀಟ್ ಆಗಿ ಒಂದು ನೀವು ಹೇಳ್ದಂಗೆ ಒಂದು 5 ಡೇಸಲ್ಲಿ ಮುಗಿದೋಗುತ್ತೆ. ಖಂಡಿತ, ಕಂಪ್ಲೀಟ್. ಆ ಕೆಸರು ಗುಳ್ಳೆ ಅನ್ನೋದು ಇರೋದಿಲ್ಲ. ಕೆಲವು ನೋಡಿ ಕೆಸರು ಗುಳ್ಳೆ ಆದಾಗ ಏನೇನೋ ಪ್ರಯೋಗಗಳು ಮಾಡ್ತಿರ್ತಾರೆ. ಹೌದೌದು, ಅಷ್ಟೇ, ಇದಕ್ಕೆ ಅದೇ ಮದ್ದು, ಸಿಂಪಲ್, ತುಂಬ ಸಿಂಪಲ್ ಆಗಿರೋದು. ಇದು ನಮ್ಮ ರೈತರಿಗೆ ತುಂಬ ಹೆಲ್ಪ್ ಆಗ್ಬೋದು ವೀಕ್ಷಕರು. ಯಾಕಂದರೆ ನೀರುಗಳಲ್ಲಿ, ತೋಟಗಳಲ್ಲಿ, ಕೆಸರು ಗದ್ದೆಗಳಲ್ಲಿ ಕೆಲಸ ಮಾಡೋದು ನಮ್ಮ ರೈತರು ಜಾಸ್ತಿ ಇರೋದ್ರಿಂದ ಅಂಥವ್ರಿಗೆ ಇದ್ರ ಬಗ್ಗೆ, ಗಿಡಮೂಲಿಕೆ ಬಗ್ಗೆ ಗೊತ್ತಿದ್ರೆ ಅವ್ರಿಗೆ ತುಂಬ ಉಪಯೋಗ ಆಗುತ್ತೆ. ಓಕೆ, ಮತ್ತೆ ನೆಕ್ಸ್ಟ್ ಬೇರೆ ಯಾವ ಗಿಡಮೂಲಿಕೆ ಬಗ್ಗೆ? ಈಗ ಕಿವಿ ಸಮಸ್ಯೆ. ಓಕೆ, ಕಿವಿ ಸಮಸ್ಯೆ ಅಂತೂ ರೆಗ್ಯುಲರ್ ಇದೆ, ಈಗ ಎಲ್ಲರೂ ಬರುತ್ತೆ ಗಾಡಿಗಳಲ್ಲಿ, ಗಾಳಿಯಲ್ಲಿ ಓಡಾಡೋರ್ಗೆ ಯಾವಾಗ್ಲೂ ಕಿವಿ ನೋವು, ಕಿವಿ ನೋವು ಅಂತ ಹೇಳ್ತಾರೆ. ತುಂಬಾ ಶೀತ ಆಗ್ಬಿಡುತ್ತೆ, ಥಂಡಿ ಆಗುತ್ತೆ. ಕಿವಿ ಸಮಸ್ಯೆಗಳು ಏನೇ ಇರಲಿ ಇದರಲ್ಲಿ ಬಗೆಹರಿಯುತ್ತೆ. ಇದೇನಂತ ಹೇಳಿದ್ರೆ ಕೋಳಿ ಕಾಲ್ ಗಿಡ ಅಂತ ಹೇಳ್ತೀವಿ ನಾವು. ಕೋಳಿ ಕಾಲ್ ಗಿಡ, ಕೋಳಿ ಕಾಲ್ ಗಿಡ, ಇದು ಹೆಸರೇ ಒಂಥರ ಚೆನ್ನಾಗಿದೆ ಗುರುಗಳೇ.